Good morning, children. So today with the subject English. Lesson number second, the all birds cannot fly. We should continue the lessons because half of the lesson are completed. Artha lesson we already complete maadidivi. Adu all birds cannot fly anta. Alva adralli eradu paatra aitu, one it is ostrich and one is hen. Hen ostrich, both are the talking. ಆಗ ಈ ಹಾಸ್ಟ್ರಿಚ್ಗೆ ತುಂಬ ಬೇಜಾರಾಗಿರುತ್ತೆ. ಇಟ್ ಇಸ್ ವೆರಿ, ಅವ್ರಿಗೆ ಎಷ್ಟು ಬೇಜಾರಾಗಿದೆ ಅಂದರೆ, ಇಟ್ ಹಾಸ್ಟ್ರಿಚ್ ವಾಸ್ ಬ್ಲೇಮಿಂಗ್ ದ ಗಾಡ್, ದೇವ್ರನ್ನ ಅದು ಕೇಳ್ತಾ ಇದೆ, ನನಗೆ ನೀನು ರೆಕ್ಕೆ ಕೊಟ್ಟಿದ್ದೆ ಆದರೆ ಹಾರೋಕ್ಕಾಗಲ್ಲ, ವೈ. ಈವನ್ ಹೆನ್ ಹೇಳುತ್ತೆ, ನನಗೂ ಕೂಡ ರೆಕ್ಕೆ ಇದೆ, ನನಗೂ ಹಾರೋಕ್ಕಾಗಲ್ಲ ಅಂತ ಹೇಳುತ್ತೆ. ಬಟ್ ನೀನು ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ತೀಯ? ಬಿಕಾಸ್ ಯು ಹ್ಯಾವ್ ದ ಲಾಂಗ್ ಲೆಗ್ಸ್. ಬೇರೆ ಯಾರಿಗೂ ಇಲ್ಲದೆ ಇರೋವಂಥದ್ದು ಲಾಂಗ್ ಲೆಗ್ಸ್ ಇದೆ. ಸೊ ಯು ಶುಡ್ ಬಿ ವೆರಿ ಹ್ಯಾಪಿ ಟು ದಟ್. ನಿನಗೆ ನೀನು ಖುಷಿಯಾಗಿರಬೇಕು, ನಿಮಗೆ ದೊಡ್ಡ ಲಾಂಗ್ ಲಾಂಗ್ ಅಂದರೆ ಉದ್ದ ಉದ್ದ ಕಾಲಿದೆ. ಯಾವ ಪಕ್ಷಿನೂ ಕೂಡ ಮಾಡೋಕ್ಕೆ ಆಗದಿರೋವಂಥದ್ದು ನೀನು ಮಾಡಬಹುದು ಅಂತ ಈಗ ಆ ಹೆಣ್ಣು ಆಸ್ಟ್ರಿಚ್ಗೆ ಹೇಳ್ತಾ ಇದೆ. ಸೊ ನೋಡಿ ಇಲ್ಲಿ, ಓ ಡೋಂಟ್ ವರಿ, ಯು ಕ್ಯಾನ್ ಡೂ ಸೋ ಮೆನಿ ಥಿಂಗ್ಸ್ ದಟ್ ಅದರ್ ಬರ್ಡ್ಸ್ ಕಾಂಟ್ ಡೂ. ಯು ಶುಡ್ ಬಿ ಪ್ರೌಡ್ ದಟ್ ಯು ಆರ್ ದ ಲಾರ್ಜೆಸ್ಟ್ ಆ್ಯಂಡ್ ಶಿಫೆಸ್ಟ್ ರನ್ನಿಂಗ್ ಬರ್ಡ್. ನೋ ಬರ್ಡ್ ಕ್ಯಾನ್ ಕಾಂಪೀಟ್ ವಿತ್ ದ ಯು. ಆ್ಯಂಡ್ ಯೆಸ್, ದೆರ್ ಇಸ್ ಒನ್ ಮೋರ್ ಥಿಂಗ್ ದಟ್ ಯು ಶುಡ್ ಬಿ ಪ್ರೌಡ್ ಆಫ್. ಸೊ ನಿನಗೆ ತುಂಬ ದೊಡ್ಡ ಕಾಲು ಹಾಗೂ ತುಂಬ ಗಟ್ಟಿ ಇರೋದ್ರಿಂದ ಯಾವ ಪಕ್ಷಿಯೂ ಕೂಡ ನೀನು ಮಾಡೋಕ್ಕಾಗದಿರೋಂಥ ಕೆಲಸ ಮಾಡಿದೆ. ಯು ಶುಡ್ ಬಿ ಪ್ರೌಡ್ ಯುವರ್ ಸೆಲ್ಫ್ ದಟ್, ನೀನು ನೀನೇ ಹೆಮ್ಮೆ ಪಟ್ಕೋಬೇಕು ಅಂತ ಹೆನ್ನು ಹಾಸ್ಟ್ರಿಚ್ಗೆ ಹೇಳ್ತಾ ಇದೆ. ಸೊ ಆ ಟೈಮಲ್ಲೇ ಮೀನ್ ವೈಲ್ ಎ ಪಿಕಾಕ್ ಎಂಟರ್ಸ್. ಅದೇ ಸಮಯಕ್ಕೆ ಪಿಕಾಕ್ ಬಂತು. ಸೊ ಆ ಪಿಕಾಕ್ ಹೇಳುತ್ತೆ, ಹಲೋ ಎವ್ರಿಬಡಿ, ಫ್ರೆಂಡ್ ಹೆನ್, ಯು ವೇ ಸೇಯಿಂಗ್ ದಟ್ ದ ಆಸ್ಟ್ರಿಚ್ ಶುಡ್ ಬಿ ಪ್ರೌಡ್ ಆಫ್ ಒನ್ ಮೋರ್ ಥಿಂಗ್. ವಾಟ್ಸ್ ದಟ್ ಒನ್ ಮೋರ್ ಥಿಂಗ್? ಆಗ ಪಿಕಾಕ್ ಮಧ್ಯದಲ್ಲಿ ಇದ್ರ ಮಾತೆಲ್ಲ ಕೇಳಿಸ್ಕೊಂಡು, ಸೊ ಪಿಕಾಕು ಹೇಳುತ್ತೆ, ಯಾರಿಗೆ? ಹೆನ್ಗೆ. ಪಿಕಾಕು ಹೆನ್ಗೆ ಹೇಳುತ್ತೆ, ಏನಂತ ಹೇಳುತ್ತೆ, ಹಲೋ ಎವ್ರಿಬಡಿ. ನೋಡಿ, ಹಲೋ ಅಂತಂದರೆ ಜಸ್ಟ್ ಹೆಣ್ಣು ಹೇಳೋಕ್ಕಾಗುತ್ತೆ. ಬಟ್ ಹಾಸ್ಟ್ರಿಚ್ ಕೂಡ ಇಲ್ಲಿರೋದ್ರಿಂದ ಇವರಿಬ್ಬರಿಗೂ ಸೇರಿ ನವಿಲು ಅಂದರೆ ಪಿಕಾಕ್ ಏನು ಹೇಳುತ್ತೆ, ಹಲೋ ಎವ್ರಿಬಡಿ. ನಿಮ್ಮಿಬ್ಬರಿಗೂ ಸೇರಿ ಹಲೋ ಎವ್ರಿಬಡಿ. ಫ್ರೆಂಡ್ ಹೆನ್, ಸ್ನೇಹಿತ ಕೋಳಿ, ಯು ವೆ ಸೇಯಿಂಗ್ ದಟ್ ದ ಆಸ್ಟ್ರಿಚ್, ನೀನು ಹೇಳ್ತಾ ಇದ್ದೆ ಆಸ್ಟ್ರಿಚ್ಚು ಬಿ ಪ್ರೌಡ್ ಆಫ್ ಒನ್ ಮೋರ್ ಥಿಂಗ್. ಒಂದು ವಿಷಯಕ್ಕೆ ನೀನು ತುಂಬ ಹೆಮ್ಮೆ ಪಟ್ಕೋಬೇಕು ಅಂತ ಹೇಳ್ತಿದ್ದಲ್ಲ, ಯಾವುದ ವಿಷಯ? ವಾಟ್ಸ್ ದಟ್ ಒನ್ ಮೋರ್ ಥಿಂಗ್? ಯಾವುದಾದ್ರು ಮತ್ತೊಂದು ವಿಷಯ ಅಂತ ಕೇಳಿದೆ. ಆಗ ಹೆನ್ ಹೇಳುತ್ತೆ, ದ ಆಸ್ಟ್ರಿಚ್ ಲೇಸ್ ದ ಲಾರ್ಜೆಸ್ಟ್ ಎಗ್ಸ್ ಆಫ್ ಆಲ್, ದೆ ವೇ ಮೆನಿ ಕಿಲೋಗ್ರಾಮ್ಸ್. ಹೇಳುತ್ತೆ, ನಿನಗೆ ಜಸ್ಟ್ ಕಾಲು ಉದ್ದಕ್ಕೆ ಗಟ್ಟಿಯಾಗಿಲ್ಲ, ಎಲ್ಲ ಪಕ್ಷಿಗಳಿಗಿಂತ ವೇಗವಾಗಿ ಓಡೋದು ಅಲ್ಲದೆ, ಯು ಆರ್ ವೆರಿ ರನ್ನಿಂಗ್ ಫಾಸ್ಟ್ ಇಫ್ ಯು ಟ್ಯಾಲಿ ಫಾರ್ ದ ಅದರ್ ಬರ್ಡ್ಸ್. ಬೇರೆ ಪಕ್ಷಿಗಳನ್ನ ಹೋಲಿಕೆ ಮಾಡಿದ್ರೆ ಯು ಆರ್ ದ ಫಾಸ್ಟೆಸ್ಟ್ ರನ್ನರ್. ನೀನು ತುಂಬ ಬೇಗ ಓಡ್ತೀಯ, ವೇಗವಾಗಿ ಓಡ್ತೀಯ. ಆದರೆ ಮತ್ತೊಂದು ವಿಷಯಕ್ಕೆ ನೀನು ತುಂಬ ಪ್ರೌಡಾಗಿರಬೇಕು, ಯಾವುದು ಅಂತ ಆಸ್ಟ್ರಿಚ್ ಮತ್ತು ಪಿಕಾಕ್ ಎರಡೂ ಕೇಳಿದಾಗ ಹೆನ್ ಹೇಳುತ್ತೆ, ಆಸ್ಟ್ರಿಚ್ ಹೆಗ್ ಅಂದರೆ ಮೊಟ್ಟೆನ ಹಾಕುತ್ತೆ. ಅದು ಮೊಟ್ಟೆ ಹೇಗಿರುತ್ತೆ ಅಂದರೆ, ಯಾವ ಪಕ್ಷಿನೂ ಕೂಡ ಆಗ್ತಿರೋಷ್ಟು ದೊಡ್ಡ ಮೊಟ್ಟೆ ಹಾಕ್ತೀಯಾ. ಅದು ಎಷ್ಟು ಕಿಲೋಗ್ರಾಮ್ ತಗೊಳುತ್ತೆ, ಅದು ಎಷ್ಟು ವೇಟ್ ಮಾಡಿದ್ರೆ ಅಂದರೆ ತೂಕ ಹಾಕಿದ್ರೆ ಎಷ್ಟು ಕಿಲೋಗ್ರಾಮ್ ಇದೆ, ಅಷ್ಟು ತೂಕವಾದ ಮೊಟ್ಟೆ ಇಡೀ ಪಕ್ಷಿಗಳ ಗುಂಪಲ್ಲಿ ನೀನೊಬ್ಬನೇ ಇರೋದು. ಸೊ ದೇರ್ ಆರ್ ದ ಟೂ ಥಿಂಗ್ಸ್ ದಟ್ ನೋ ನೋಬಡಿ ಹ್ಯಾವ್ ಸಚ್ ಎ ಥಿಂಗ್ ದಟ್ ಯು ಶುಡ್ ಬಿ ಪ್ರೌಡ್ ಆಫ್ ದಟ್. ಯಾವ ಪಕ್ಷಿಗಳು ಮಾಡದೇ ಇರೋವಂಥದ್ದನ್ನು ನೀನು ಮಾಡ್ತಾ ಇದ್ದೆ, ವೇಗವಾಗಿ ಓಡ್ಬೋದು ಹಾಗೂ ನಿನ್ನ ಮೊಟ್ಟೆ ಬಹಳ ದೊಡ್ಡ ಗಾತ್ರದಲ್ಲಿ ಇರುತ್ತೆ ಅಂತ. ಸೊ ಅದಕ್ಕೆ ಹಾಸ್ಟ್ರಿಚ್ ಹೇಳಿದೆ, ದಟ್ಸ್ ಟ್ರೂ, ಬಟ್ ಐ ಕಾಂಟ್ ಫ್ಲೈ. ನಿಜ, ನನ್ನ ಹಾಗೆ ವೇಗವಾಗಿ ಯಾವ ಪಕ್ಷಿನೂ ಹೋಗಲ್ಲ, ನನ್ನ ಹಾಗೆ ಗಾತ್ರವಾಗಿ ಯಾವ ಪಕ್ಷಿನೂ ಮೊಟ್ಟೆ ಹಾಕಲ್ಲ, ಆದರೂ ನಾನು ಹಾರೋಕ್ಕಾಗಲ್ವಲ್ಲ, ಆದರೂ ನಾನು ಹಾರೋಕ್ಕಾಗಲ್ವಲ್ಲ ಅನ್ನೋದೇ ಕೊರಗು ಆಸ್ಟ್ರಿಚ್ಗೆ ಅಲ್ವಾ. ಈ ಆಸ್ಟ್ರಿಚ್ಗೆ ಅದೊಂದೇ ಮಾತು, ನನಗೆ ಹಾರೋಕ್ಕಾಗಲ್ಲ ರೆಕ್ಕೆ ಇದ್ರೂ ಬೇರೆ. ಯಾವಾಗಲೂ ಅಷ್ಟೇ ಮಕ್ಕಳ, ನಮ್ಮಲ್ಲಿ ಏನಿದೆಯೋ ಅದಕ್ಕೆ ನಾವು ಖುಷಿ ಪಡೋಲ್ಲ. ವಿ ವಿಲ್ ಸಿ ಫ್ರಮ್ ಅದರ್ಸ್, ನಾವು ಬೇರೆಯವ್ರದನ್ನೇ ನೋಡ್ತೀವಿ.
ಎಸ್ ಇಫ್ ಇಟ್ ಈಸ್ ಹ್ಯಾವ್ ದ ಇನ್ ಮೈ ದಟ್ ಮೀನ್ಸ್ ಐ ಆಮ್ ವೆರಿ ಹ್ಯಾಪಿ. ಆ ಡ್ರೆಸ್ ನನ್ನ ಹತ್ರ ಇದೆ ಚೆನ್ನ, ಐ ಹ್ಯಾವ್ ಎ ಸಚ್ ಎ ನೈಸ್ ಡ್ರೆಸ್, ಬಟ್ ಸ್ಟಿಲ್ ಐ ಲೈಕ್ ಅನದರ್ ಡ್ರೆಸ್. ಅವಳದು ಬಟ್ ಡ್ರೆಸ್ ನಂಗೆ ತುಂಬ ಇಷ್ಟಪಡ್ತೀನಿ, ಅವಳ ಡ್ರೆಸ್ಗಿಂತ ನನ್ನ ಡ್ರೆಸ್ ಚೆನ್ನಾಗಿದ್ದರು. ಐ ಆಮ್ ವೆರಿ ಈಗರ್ ಟು ದಟ್, ನನಗೆ ತುಂಬ ಬೇಜಾರಾಗ್ತದೆ. ಸೊ ಇದು ಎಲ್ಲರಲ್ಲೂ ಇರೋವಂಥ ಕಾಮನ್ ಗುಣ. ಹಾಗೆ ಆಸ್ಟ್ರಿಚ್ಗೂ ಇತ್ತು, ಎಲ್ಲ ಇದೆ ನನ್ನ ಹತ್ರ ಬಟ್ ಆದರೂ ನಾನು ನೋಡೋ ಹಾರೋಕ್ಕಾಗಲ್ವಲ್ಲ, ಆದರೂ ನನಗೆ ಹಾರೋಕ್ಕಾಗಲ್ವಲ್ಲ, ಆಗ ಪಿಕಾಕ್ ಇರುತ್ತೆ. ಓ ಕಮ್ ಆನ್, ಡೋಂಟ್ ಬಿ ಸೋ ಸ್ಯಾಡ್, ಲುಕ್ ಎಟ್ ಮೀ, ಐ ಎಮ್ ಎ ಬರ್ಡ್ ಟು ಬಟ್ ಐ ಕ್ಯಾನ್ ಫ್ಲೈ ಓನ್ಲಿ ಎ ಫ್ಯೂ ಯಾರ್ಡ್ಸ್, ಐ ಕ್ಯಾನ್ ಫ್ಲೈ ಹೈ ಇನ್ ದ ಸ್ಕೈ ಆ್ಯಂಡ್ ಯು ಮೈಟ್ ಬಿ ಸರ್ಪ್ರೈಸ್ ಟು ನೋ ಬಟ್ ದೇರ್ ಇಸ್ ಮೆನಿ ಅದರ್ ಬರ್ಡ್ಸ್ ಹೂ ಕ್ಯಾನ್ ಫ್ಲೈ. ಓಹ್ ಬಿಡು, ಅಷ್ಟೇನಾ, ಐ ಹೋಗ್ಲಿ ಬಿಡು, ಡೋಂಟ್ ಬಿ ಸೋ ಸ್ಯಾಡ್, ಅದಕ್ಕೆ ನೀನು ಬೇಜಾರು ಮಾಡ್ಕೊಬೇಡ. ಲುಕ್ ಎಟ್ ಮೀ, ನನ್ನನ್ನು ನೋಡು, ಐ ಆಮ್ ಎ ಬರ್ಡ್ ಟು, ನಾನು ಕೂಡ ಒಂದು ಪಕ್ಷಿನೇ ಬಟ್ ಐ ಕ್ಯಾನ್ ಫ್ಲೈ ಓನ್ಲಿ ಎ ಫ್ಯೂ ಹಾರ್ಟ್ಸ್ ಬಟ್ ಆದರೆ ನಾನು ಸ್ವಲ್ಪ ದೂರನೇ ಹಾರೋಕ್ಕಾಗೋದು, ನನಗೂ ರೆಕ್ಕೆ ಇದೆ, ನಾನು ಪಕ್ಷಿನೇ ಬಟ್ ನಾನು ಸ್ವಲ್ಪ ದೂರ ಹಾರ್ಬೋದಪ್ಪ, ಅದಕ್ಕೆ ಯಾವುದು ಬೇಜಾರು ಮಾಡ್ಕೊಳ್ತಾರ. ಓ ಕಮ್ ಆನ್ ಡೋಂಟ್ ಬಿ ಸ್ಯಾಡ್, ಬೇಜಾರು ಮಾಡ್ಕೊಬೇಡ ಅಂತ ಈವನ್ ಪಿಕಾಕ್ ಕೂಡ ಹಾಸ್ಟಿಚ್ಗೆ ಹೇಳುತ್ತೆ. ಆಗ ಐ ಕ್ಯಾನ್ ಫ್ಲೈ ಹೈ ಇನ್ ದ ಸ್ಕೈ, ನಾನು ಆಕಾಶದಲ್ಲಿ ಅಷ್ಟು ದೂರ ಎಲ್ಲ ಹಾರೋಕ್ಕಾಗಲ್ಲ, ಏನೋ ಒಂದು ಸ್ವಲ್ಪ ದೂರದ ಮಟ್ಟಿಗೆ ಹಾರ್ಬೋದು ಅಷ್ಟೇ. ಆ್ಯಂಡ್ ಯು ಮೈಟ್ ಬಿ ಸರ್ಪ್ರೈಸ್ ಟು ನೋ, ನೀನು ತುಂಬ ಆಶ್ಚರ್ಯ ಆಗುತ್ತೆ ಏನು ಅಂತಂದರೆ, ಬಟ್ ದೇರ್ ಇಸ್ ಮೆನಿ ಅದರ್ ಬರ್ಡ್ಸ್ ಯು ಕ್ಯಾನ್ ಫ್ಲೈ, ಎಷ್ಟೋ ಪಕ್ಷಿಗಳಿದೆ ಹಾರೋಕ್ಕಾಗದಿರೋವಂಥದ್ದು, ನೀನು ಒಬ್ಬನೇ ಅಲ್ಲ ನೋಡಿ, ಎಷ್ಟು ಪಕ್ಷಿಗಳಿದೆ ರೆಕ್ಕೆ ಇದ್ದರೂ ಅವು ಕೂಡ ಹಕ್ಕಿಗಳೇ, ಆದರೆ ಅದು ಹಾರೋಕ್ಕಾಗಲ್ಲ ಅಂತ ಹೇಳುತ್ತೆ. ಆಗ ಆಸ್ಟ್ರಿಚ್ ವೈಪಿಂಗ್ ಇಟ್ಸ್ ಟಿಯರ್ಸ್ ಆ್ಯಂಡ್ ಲುಕಿಂಗ್ ಸರ್ಪ್ರೈಸ್ಡ್, ಕಣ್ಣ ಒರೆಸ್ಕೊಂಡು ಆಶ್ಚರ್ಯದಿಂದ ಪಿಕಾಕ್ನ ನೋಡ್ತಾ ಇದೆ. ನೀವಷ್ಟೇ ಅಲ್ವಾ ಅಳ್ತಾ ಇರ್ತೀರಾ, ಯಾರದೇನದು ಹೇಳಿಬಿಟ್ರೆ ಕಣ್ಣು ಒರೆಸ್ಕೊಂಡು ಅವ್ರನ್ನೇ ನೋಡಿದ್ರು. ಹಾಗೆ ಆಸ್ಟ್ರಿಚ್ ಏನು ಮಾಡ್ತು, ಕಣ್ಣು ಒರೆಸ್ಕೊಂಡು ಪಿಕಾಕ್ನೇ ಆಶ್ಚರ್ಯದಿಂದ ನೋಡ್ತಾ ಇದೆ. ರಿಯಲ್ಲಿ ಮೆನಿ ಅದರ್ಸ್, ಕ್ಯಾನ್ ಯು ಟೆಲ್ ಮೀ ಹೂ ಆರ್ ಹೂ ದೋಸ್ ಆರ್, ನಿಜವಾಗ್ಲೂ ಎಷ್ಟೋ ಪಕ್ಷಿಗಳು ಹಾರೋಕ್ಕಾಗಲ್ವ, ಅವ್ರು ಯಾವ್ಯಾವುದು ಅಂತ ಹೇಳ್ತೀನಿ ನನಗೆ ಅಂತ ಆಸ್ಟ್ರಿಚ್ ಪಿಕಾಕ್ ಕೇಳ್ತಾ ಇದ್ದೆ. ರಿಯಲ್ಲಿ ದೇರ್ ಆರ್ ಮೆನಿ ಅದರ್ ಬರ್ಡ್ಸ್ ಹೂ ಕ್ಯಾನ್ ಫ್ಲೈ ಅಂತ ಕೇಳ್ತಾ ಇದ್ದೆ. ಆಗ ಏನು ಶ್ಯೂರ್, ಕೀವೀಸ್ ಕ್ಯಾನ್ ಫ್ಲೈ ಅಟ್ ಆಲ್, ಪೆಂಗ್ವಿನ್ಸ್ ಕ್ಯಾನ್ ಹಾರ್ಡ್ಲಿ ಫ್ಲೈ, ದೇ ಲೀವ್ ಆನ್ ದ ಸ್ನೋ ಆ್ಯಂಡ್ ದೇ ಆರ್ ಆಲ್ ವೆರಿ ಹ್ಯಾಪಿ, ದೇ ಡೋಂಟ್ ಫೀಲ್ ಸ್ಯಾಡ್ ಅಟ್ ಆಲ್. ಆಗ ಹೇಳುತ್ತೆ, ಏನು ಹೇಳುತ್ತೆ, ಶ್ಯೂರ್ ಖಂಡಿತವಾಗ್ಲೂ ಕಿವಿ ಕಾನ್ ಫ್ಲೈ ಅಟ್ ಆಲ್, ಕಿವಿ ಅಂತ ಒಂದು ಇದೆ, ಅದು ಸಮುದ್ರ ತೀರದಲ್ಲಿರೋವಂಥ ಪ್ರಾಣಿ ಪಕ್ಷಿ, ಅದಕ್ಕೆ ಹಾರೋಕ್ಕೆ ಆಗೋದಿಲ್ಲ. ಪೆಂಗ್ವಿನ್ಸ್ ಕ್ಯಾನ್ ಹಾರ್ಡ್ಲಿ ಫ್ಲೈ, ಪೆಂಗ್ವಿನ್ಸ್ ಕೂಡ ಹಾರುತ್ತಾ, ಅದು ಹಾರಲ್ಲ, ಅದು ಸ್ನೋ ಮಂಜಿನ ಗೆಡ್ಡೆಯಲ್ಲೇ ಇರುತ್ತೆ ಪೆಂಗ್ವಿನ್ಗಳು, ಅವೆಲ್ಲ ಹಾರೋಕ್ಕೆ ಆಗೋದಿಲ್ಲ, ಓಡಾಡ್ಕೊಂಡೇ ಇರ್ತವೆ. ಈಗ ಅವೆಲ್ಲ ಖುಷಿಯಾಗಿಲ್ವಾ, ಇಸ್ ದಟ್ ಆಲ್ ನಾಟ್ ಹ್ಯಾಪಿ, ನೀನ್ಯಾಕೆ ಯಾವಾಗಲೂ ಸಪ್ಪೆ ಮಾಡ್ಕೋತೀಯ, ನನಗೆಲ್ಲ ಹಾರೋಕ್ಕಾಗಲ್ಲ ನನಗೆಲ್ಲ ಹಾರೋಕ್ಕಾಗಲ್ಲ ಅಂತ. ದೀಸ್ ಬರ್ಡ್ಸ್ ಆರ್ ಆಲ್ಸೋ ಬರ್ಡ್ಸ್, ದೇ ಹ್ಯಾವ್ ಆಲ್ ವಿಂಗ್ಸ್ ಬಟ್ ದೇ ಕ್ಯಾನ್ ಫ್ಲೈ, ಅವು ಪಕ್ಷಿಗಳು, ಅವಕ್ಕೂ ರೆಕ್ಕೆ ಇದೆ ಆದರೂ ಹಾರೋಕ್ಕಾಗಲ್ಲ, ಬಟ್ ಸ್ಟಿಲ್ ದೇ ಆರ್ ಹ್ಯಾಪಿ, ಬಟ್ ಆದರೂ ಅವೆಲ್ಲ ಖುಷಿಯಾಗಿದೆ ಅಂತ ಹೆನ್ ಆಸ್ಟ್ರಿಚ್ಗೆ ಹೇಳುತ್ತೆ. ಆಗ ಆಸ್ಟ್ರಿಚ್, ಓ ಈಸ್ ದಟ್ ಸೋ, ದೆನ್ ಐ ವಿಲ್ ನಾಟ್ ಫೀಲ್ ಸ್ಯಾಡ್ ಎನಿ ಮೋರ್, ಜಂಪ್ಸ್ ಅರೌಂಡ್ ವಿತ್ ರಿಲೀಫ್, ನೌ ಐ ಆಮ್ ಹ್ಯಾಪಿ, ನೌ ಐ ನೋ ಆಲ್ ಬರ್ಡ್ಸ್ ಕಾನ್ ಫ್ಲೈ. ನೋಡಿ ಮಕ್ಕಳ, ದಿಸ್ ಈಸ್ ದ ಕಿವಿ ಆ್ಯಂಡ್ ದಿಸ್ ಈಸ್ ದ ಪೆಂಗ್ವಿನ್. ಸೊ ಕಿವಿ ಇದು ಆಲ್ಮೋಸ್ಟ್ ಜಾಸ್ತಿ ಸಮುದ್ರದ ದಡದ ಹತ್ರ ಇರುತ್ತೆ, ಇದು ಮಂಜಿನ ಗೆಡ್ಡೆಯಲ್ಲಿ ಇರುವಂಥ ಪಕ್ಷಿಗಳು, ಇವಕ್ಕೂ ಕೂಡ ರೆಕ್ಕೆ ಇದ್ದರೆ ಆದರೆ ಹಾರಕ್ಕೆ ಆಗಲ್ಲ. ಆಗ ಆಸ್ಟ್ರಿಚ್ ಇರುತ್ತೆ, ಓ ಈಸ್ ದಟ್ ಸೋ, ಈಗ ಅದಕ್ಕೊಂಥರ ಸಮಾಧಾನ ಆಯಿತು, ಓ ನಾನು ಒಬ್ಬನೇ ಅಲ್ಲಪ್ಪ ಅಂತ. ಫಾರ್ ಎಕ್ಸಾಂಪಲ್, ನೀವೊಬ್ಬರು ಹೋಮ್ವರ್ಕ್ ಬರ್ಕೊಂಡು ಬರಲಿ ಅಂದರೆ ಎಲ್ಲರೂ ಹೋಮ್ವರ್ಕ್ ಬಂದೆ, ಅಯ್ಯೋ ನಾನು ಒಬ್ಬನೇ ಬರ್ದಿಲ್ಲ, ಏನು ಪನಿಷ್ಮೆಂಟ್ ಕೊಡ್ತಾರೋ, ಏನು ಪನಿಷ್ಮೆಂಟ್ ಕೊಡ್ತಾರಂತ. ನಿಮ್ಮ ಪಕ್ಕದಲ್ಲಿ ಇರೋರು, ಏ ಎದ್ರುಕೋಬೇಡ ನಾನು ಕೂಡ ಹೋಮ್ವರ್ಕೇ ಬರ್ದಿರಂದೆ, ಹೋಮ್ವರ್ಕ್ ನೀನು ಬರ್ದಿಲ್ವಾ, ಅಪ್ಪ ಸಮಾಧಾನ ಆಯ್ತಪ್ಪ ನನಗೆ, ಅಟ್ಲೀಸ್ಟ್ ನನ್ನ ಜೊತೆ ನೀನೊಬ್ಳು ಇದೆಯಲ್ಲ ಅನ್ನೋ ಖುಷಿ ನಿಮಗೆ. ಹಾಗೆಯೇ ಆಸ್ಟ್ರಿಚ್ ಕೂಡ, ಓ ಈಸ್ ದಟ್ ಸೋ, ಓ ಹೌದಾ, ದೆನ್ ಐ ವಿಲ್ ನಾಟ್ ಫೀಲ್ ಸ್ಯಾಡ್ ಎನಿಮೋರ್, ಹಂಗಾದರೆ ನನಗೇನು ಬೇಜಾರಿಲ್ಲಪ್ಪ, ಜಂಪ್ಸ್ ಅರೌಂಡ್ ವಿತ್ ರಿಲೀಫ್, ಆ ಕಡೆ ಈ ಕಡೆ
ಹುಣಿಯಕ್ಕೆ ಜಂಪ್ ಮಾಡೋಕ್ಕೆ ಶುರುವಾಯಿತು ಖುಷಿಯಿಂದ. ನಾವು ಐ ಆಮ್ ಹ್ಯಾಪಿ, ನನಗೀಗ ತುಂಬ ಖುಷಿಯಾಯಿತು. ನಾವು ಐ ನೋ ಆಲ್ ಬರ್ಡ್ಸ್ ಕಾನ್ ಫ್ಲೈ, ನನಗೆ ಈಗ ಅರ್ಥ ಆಯಿತು ನಂತರನೇ ಎಷ್ಟೋ ಪಕ್ಷಿಗಳು ರೆಕ್ಕೆ ಇದ್ದರೂ ಹಾರಕ್ಕಾಗಲ್ಲ ಅಂತ. ಈಗ ಆಸ್ಟ್ರಿಚ್ಗೆ ತುಂಬ ಖುಷಿಯಾಯಿತು. ವೈ? ಬಿಕಾಸ್ ಆಸ್ಟ್ರಿಚ್ ನೋಸ್ ದಟ್ ಆಲ್ ಬರ್ಡ್ಸ್ ಕಾಂಟ್ ಫ್ಲೈ, ಎಲ್ಲ ಪಕ್ಷಿಗಳು ಹಾರಕ್ಕೆ ಆಗಲ್ಲ ಅಂತ. ಸೊ ಓಹೋ, ಐ ಆಮ್ ಹ್ಯಾಪಿ, ಐ ಆಮ್ ಹ್ಯಾಪಿ, ನೌ ಐ ಆಮ್ ಹ್ಯಾಪಿ, ನೌ ಐ ಆಮ್ ಹ್ಯಾಪಿ, ಈಗ ಅದಕ್ಕೆ ತುಂಬ ಖುಷಿಯಾಯಿತು. ಸೊ ಇಟ್ ಬಿಕಮ್ಸ್ ಅ ವೆರಿ ಹ್ಯಾಪಿ ದಟ್. ಅರ್ಥ ಆಯ್ತಾ ಮಕ್ಕಳ? ಸೊ ದಿಸ್ ಇಸ್ ದ ಸ್ಟೋರಿ ಆಫ್ ಲಿಟ್ಲ್, ಒಂದು ಆಸ್ಟ್ರಿಚ್ದು ಮತ್ತು ಪಿಕಾಕು ಹೆನ್ ಎಲ್ಲ. ಯಾವ ಕೆಲಸ ನಮಗೆ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೋ ಅದಕ್ಕೆ ನಾವು ಬೇಜಾರು ಮಾಡ್ಕೋಬಾರ್ದು. ಬಿಕಾಸ್ ಆ ಕೆಲಸ ನಮ್ಗೆ ಆಗಲಿಲ್ಲ ಅಂತಂದ್ರೆ ಏನು, ಬೇರೆ ಕೆಲಸ ಮಾಡ್ಬೋದು. ವಿ ಹ್ಯಾವ್ ಮೆನಿ ವರ್ಕ್ ವಿಚ್ ವಿ ಕ್ಯಾನ್ ಡೂ ಇಟ್. ನಾವು ಇದೇ ಕೆಲಸ ಮಾಡೋಕ್ಕಾಗಲ್ಲ ಅಂತಲ್ಲ, ನಮ್ಮ ಕೈನಲ್ಲೂ ಯಾವುದೋ ಬೇರೆಯವರು ಮಾಡೋಕ್ಕಾಗದಿರೋಂಥ ಕೆಲಸ ಇದೆ. ಎಕ್ಸಾಂಪಲ್ ದಟ್ ಆಸ್ಟ್ರಿಚ್ ಅಲ್ವಾ. ಆಸ್ಟ್ರಿಚ್ಗೆ ತುಂಬ ದೊಡ್ಡ ಕಾಲು, ತುಂಬ ಹಾರ್ಡಾಗಿರುತ್ತೆ. ಯಾವ ಪಕ್ಷಿಯೂ ಕೂಡ ಆಸ್ಟ್ರಿಚ್ ಥರ ಅಷ್ಟು ವೇಗವಾಗಿ ಓಡೋಕ್ಕಾಗಲ್ಲ. ಸೊ ಆಸ್ಟ್ರಿಚ್ ಒನ್ಲಿ ಇಟ್ ಕ್ಯಾನ್ ರನ್ ಫಾಸ್ಟರ್ ಆ್ಯಂಡ್ ಫಾಸ್ಟರ್ ಇನ್ ಎನಿ ಅದರ್ ಬರ್ಡ್ಸ್. ಇಫ್ ಯು ಟ್ಯಾಲಿ, ನಾವು ಬೇರೆ ಬರ್ಡ್ಸ್ಗಳಿಗೆ ಟ್ಯಾಲಿ ಮಾಡಿದ್ರೆ ಆಸ್ಟ್ರಿಚ್ ಇಸ್ ದ ವೆರಿ ಫಾಸ್ಟ್ ರನ್ನರ್ ಬರ್ಡ್ ಅಲ್ವಾ. ಈಗ ಹೆಂಗೆ ಹೇಳ್ದಂಗೆ ಅದ್ರ ಮೊಟ್ಟೆ ಊಟ ತುಂಬ ದೊಡ್ಡ ಗಾತ್ರದಲ್ಲಿ ಕೂಡ ಇರುತ್ತೆ. ಮೊಟ್ಟೆ ಕೂಡ ದೊಡ್ಡ ಗಾತ್ರದಲ್ಲಿರುತ್ತೆ. ಸೊ ಹಾಗೆ ಮಕ್ಕಳ, ಸೊ ಯಾವುದು ನಾವು ಆಗಲ್ಲ ಅಂತ ಹೇಳ್ತೀವೋ, ಸೊ ಯಾವುದಾದ್ರೂ ಬೇರೆ ವಿಷಯದಲ್ಲಿ ನಾವು ಕೂಡ ಬೇರೆಯವ್ರಿಗಿಂತ ಹೆಚ್ಚಾಗಿರ್ತೀವಿ. ಸೊ ವಿ ಶುಡ್ ನಾಟ್ ಬಿ ಸ್ಯಾಡ್ ಆರ್ ವಿ ಶುಡ್ ನಾಟ್ ಬಿ ಟು ಎನಿಥಿಂಗ್ ದಟ್. ಅರ್ಥ ಆಯಿತಾ? ಸೊ ಈ ಪಾಠ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇದು ಯಾವುದಕ್ಕೂ ಬೇಜಾರು ಮಾಡಿಕೊಳ್ಳದೆ ನಮಗೆ ಏನಿದೆಯೋ ಸೊ ಅದರಲ್ಲಿ ನಾವು ಖುಷಿಯಾಗಿ ಇರಬೇಕು ಅಂತ. ಅರ್ಥ ಆಯಿತಾ? ಸೊ ದಿಸ್ ಲೆಸನ್ ಈಸ್, ಐ ಜಸ್ಟ್ ರೀಡ್ ಒನ್ಸ್ ಫ್ರಮ್ ದಿಸ್ ಲೆಸನ್. ಇದು ಒಂದ್ಸಲ ನಾನು ಓದ್ತೀನಿ ನೋಡ್ಕೊಳ್ಳಿ. ಸೊ ಆಲ್ ಬರ್ಡ್ಸ್ ಕೆನ್ ನಾಟ್ ಫ್ಲೈ ಕ್ಯಾರೆಕ್ಟರಲ್ಲಿ ಅಂದರೆ ಯಾವ ಯಾವ ಪಾತ್ರದಲ್ಲಿರೋದು, ಆಸ್ಟ್ರಿಚ್, ಹೆನ್ ಹ್ಯಾಂಡ್ ಪಿಕಾಕ್. ಹೆನ್: ಗುಡ್ ಮಾರ್ನಿಂಗ್ ಆಸ್ಟ್ರಿಚ್, ಹೌ ಆರ್ ಯು? ಆಸ್ಟ್ರಿಚ್: ಬೂಹು ಬೂಹು, ಐ ಆಮ್ ಸ್ಯಾಡ್, ಐ ಆಮ್ ಸ್ಯಾಡ್. ಹೆನ್: ಸ್ಯಾಡ್? ವೈ? ವಾಟ್ಸ್ ದ ಮ್ಯಾಟರ್? ವೈ ಆರ್ ಯು ಸ್ಯಾಡ್? ಆಸ್ಟ್ರಿಚ್: ಐ ಆಮ್ ನಾಟ್ ಹ್ಯಾಪಿ ವಿತ್ ಗಾಡ್, ಐ ಆಮ್ ಹ್ಯಾಂಗ್ರಿ ವಿತ್ ಹಿಮ್. ಹೆನ್: ವೈ? ವಾಟ್ ಡಿಡ್ ಹಿ ಡೂ? ಆಸ್ಟ್ರಿಚ್: ಹಿ ಹ್ಯಾಸ್ ಗಿವನ್ ಮೀ ವಿಂಗ್ಸ್ ಬಟ್ ಐ ಕಾಂಟ್ ಫ್ಲೈ ಇನ್ ದ ಸ್ಕೈ. ಲುಕ್ ಎಟ್ ದೋಸ್ ಬರ್ಡ್ಸ್ ಫ್ಲೈಯಿಂಗ್ ಹೈ ಇನ್ ದ ಸ್ಕೈ, ಐ ಕಾಂಟ್ ಡೂ ದಟ್. ಹೆನ್: ಓ, ದಟ್ಸ್ ದ ಮ್ಯಾಟರ್? ಸೊ ವಾಟ್ ಇಫ್ ಯು ಕಾಂಟ್ ಫ್ಲೈ? ಲುಕ್ ಎಟ್ ಮೀ, ಐ ಆಮ್ ಆಲ್ಸೋ ಎ ಬರ್ಡ್ ಬಟ್ ಈವನ್ ಐ ಕಾಂಟ್ ಫ್ಲೈ. ಆಸ್ಟ್ರಿಚ್: ಮೇ ಬಿ, ಬಟ್ ಐ ವಿಶ್ ಐ ಕುಡ್ ಫ್ಲೈ, ಸೋ ಮೆನಿ ಅದರ್ ಬರ್ಡ್ಸ್ ಕ್ಯಾನ್ ಫ್ಲೈ. ಬೂಹು ಬೂಹು, ಐ ಆಮ್ ಸ್ಯಾಡ್, ಐ ಕಾಂಟ್ ಫ್ಲೈ. ಹೆನ್: ಓ, ಡೋಂಟ್ ವರಿ, ಯು ಕ್ಯಾನ್ ಡೂ ಸೋ ಮೆನಿ ಥಿಂಗ್ಸ್ ದಟ್ ಅದರ್ ಬರ್ಡ್ಸ್ ಕಾನ್ ಡೂ. ಯು ಶುಡ್ ಬಿ ಪ್ರೌಡ್ ದಟ್ ಯು ಆರ್ ದ ಲಾರ್ಜೆಸ್ಟ್ ಆ್ಯಂಡ್ ಶಿಫೆಸ್ಟ್ ರನ್ನಿಂಗ್ ಬರ್ಡ್. ನೋ ಬರ್ಡ್ ಕ್ಯಾನ್ ಕಾಂಪೀಟ್ ವಿತ್ ಯು. ಆ್ಯಂಡ್ ಆಸ್ ದೇರ್ ಈಸ್ ಒನ್ ಮೋರ್ ಥಿಂಗ್ ದಟ್ ಯು ಶುಡ್ ಬಿ ಪ್ರೌಡ್ ಆಫ್ ಯು. ಸೊ ಮೀನ್ ವೈಲ್ ಎ ಪಿಕಾಕ್ ಎಂಟರ್ಸ್. ಸೊ ಮೀನ್ ವೈಲ್ ಎ ಪಿಕಾಕ್ ಎಂಟರ್ಸ್. ಪಿಕಾಕ್: ಹಲೋ ಎವ್ರಿಬಡಿ. ಫ್ರೆಂಡ್ ಹೆನ್: ಯು ಆರ್ ಸೇಯಿಂಗ್ ದಟ್ ದ ಆಸ್ಟ್ರಿಚ್ ಶುಡ್ ಬಿ ಪ್ರೌಡ್ ಆಫ್ ಒನ್ ಮೋರ್ ಥಿಂಗ್. ವಾಟ್ಸ್ ದಟ್ ಒನ್ ಮೋರ್ ಥಿಂಗ್? ಹೆನ್: ದ ಆಸ್ಟ್ರಿಚ್ ಲೇಸ್ ದ ಲಾರ್ಜೆಸ್ಟ್ ಎಗ್ಸ್ ಆಫ್ ಹಾಲ್. ದೇ ವೇ ಮೆನಿ ಕಿಲೋಗ್ರಾಮ್ಸ್. ಆಸ್ಟ್ರಿಚ್: ದಟ್ಸ್ ಟ್ರೂ, ಬಟ್ ಐ ಕಾಂಟ್ ಫ್ಲೈ, ಐ ಕಾಂಟ್ ಫ್ಲೈ. ಪಿಕಾಕ್: ಹೋ, ಕಮ್ ಆನ್, ಡೋಂಟ್ ಬಿ ಸೋ ಸ್ಯಾಡ್. ಲುಕ್ ಎಟ್ ಮೀ, ಐ ಎಮ್ ಎ ಬರ್ಡ್ ಟು, ಬಟ್ ಐ ಕ್ಯಾನ್ ಫ್ಲೈ ಓನ್ಲಿ ಎ ಫ್ಯೂ ಆರ್ಸ್. ಐ ಕಾಂಟ್ ಫ್ಲೈ ಹೈ ಇನ್ ದ ಸ್ಕೈ. ಆ್ಯಂಡ್ ಯು ಮೈಟ್ ಬಿ ಸರ್ಪ್ರೈಸ್ ಟು ನೋ, ಬಟ್ ದೇರ್ ಆರ್ ಮೆನಿ ಅದರ್ ಬರ್ಡ್ಸ್ ಹೂ ಕಾಂಟ್ ಫ್ಲೈ. ಆಸ್ಟ್ರಿಚ್ ವೈಪಿಂಗ್ ಇಟ್ಸ್ ಟಿಯರ್ಸ್ ಆ್ಯಂಡ್ ಲುಕಿಂಗ್ ಸರ್ಪ್ರೈಸ್ಡ್: ರಿಯಲಿ, ಮೆನಿ ಅದರ್ಸ್ ಕ್ಯಾನ್ ಯು ಟೆಲ್ ಮೀ ಹೂ ದೋಸ್ ಆರ್? ಶೋ, ಕೀವೀಸ್ ಕಾನ್ ಫ್ಲೈ ಅಟ್ ಹಾಲ್, ಪೆಂಗ್ವಿನ್ಸ್ ಕ್ಯಾನ್ ಹಾರ್ಡ್ಲಿ ಫ್ಲೈ. ದೇ ಲಿವ್ ಆನ್ ದ ಸ್ನೋ ಆ್ಯಂಡ್ ದೇ ಆರ್ ಆಲ್ ವೆರಿ ಹ್ಯಾಪಿ.
They don't feel sad at all. Ostrich. Oh, is that so? Then I will not feel sad anymore. Gems around with relief. Now I am happy. Now I know all birds cannot fly. Oh ho, I am happy. I am happy. Now I am happy. Now I am happy. ಸೊ ಇದು ಲೆಸನ್ ಓದಿದ್ದೀನಿ, ಟೆಕ್ಸ್ಟ್ ಬುಕ್ ತೊಗೊಂಡಿರೋರು ಹೀಗೆ ನೀವು ಓದಿ ಬರಬೇಕು. ಅರ್ಥ ಆಯ್ತಾ ಮಕ್ಕಳ? ಓಕೆ, ಥ್ಯಾಂಕ್ ಯು ಚಿಲ್ಡ್ರನ್ಸ್.